ಪ್ರಥಮ ರೌಂಡ್ನಲ್ಲಿ ಸಿಧು ಜೆರ್ಸಿ ನಂಬರ್ 2 ಸಿಧು ಅವರು ಒಂದು ಅಂಕವನ್ನ ತಮ್ಮ ತಂಡಕ್ಕೆ ನೀಡಿದ್ದಾರೆ. ತವನಂದಿ ತಂಡ ತನ್ನ ಖಾತೆಯನ್ನು ಆರಂಭಿಸಿದ ಉತ್ತಮವಾದ ಹಿಡಿತ ತವನಂದಿ ಸಹ ಆಟಗಾರರಿಂದ. ಹಂಚಿ ತಾಂಡ ವರ್ಸಸ್ ತಾಗುತ್ತಾ ಏನಾಯ್ತು ಡಿಸಿಷನ್ ಸಡೆಗಾರ್ ಫೈನ್. ಈ ಬಾರಿ ದಾಳಿಯಲ್ಲಿ ತವನಂದಿ ತಂಡದ ನೀರ ಕಾಯ್ದ ಬಲಿಷ್ಠ ಆಟಗಾರ 0-4 ಉತ್ತಮವಾದ ರೈಡಿಂಗ್ ಪಾಯಿಂಟ್ ತವನಂದಿ. ಇದರೊಂದಿಗೆ ತಂಡದ ಮೊತ್ತ 3. ಈ ಬಾರಿ ದಾಳಿಯಲ್ಲಿ ಮಧು ಮಾವಲಿ ತಂಡದ ಉತ್ತಮವಾದ ಹಿಡಿತ. ಇದರೊಂದಿಗೆ ತಂಡದ ಮೊತ್ತ 4. ಯಾವುದೇ ಅಂಕವನ್ನ ಪಡೆಯಲು ವಿಫಲವಾಗಿದೆ ಮಾವಲಿ. 4-0 ಪಂದ್ಯ ಸಾಗ್ತದ. ನಂಬರ್ 7 ತವನಂದಿ ಟು ಮಾವಲಿ. ಯಾವುದೇ ಅಂಕ ಇಲ್ಲ. ಮರಳಿ ತಮ್ಮ ಅಂಕಣಕ್ಕೆ ಮತ್ತೊಮ್ಮೆ ಮಾವಲಿಯಿಂದ 0-8 ಯಶು. ಈ ಬಾರಿ ದಾಳಿಯಲ್ಲಿ ಯಶು ಕಿಚ್ಚ ಒಂದು ಅಂಕದ ಸೇರ್ಪಡೆ ಆಗದ ಪಾಯಿಂಟ್ ಮಾವಲಿ ತಂಡ. ಇದರೊಂದಿಗೆ ಖಾತೆಯನ್ನು ಆರಂಭಿಸಿದ ಮಾವಲಿ ತಂಡ. ಈ ಪಂದ್ಯದ ನಂತರ ಹಂಚಿ ತಾಂಡ ವರ್ಸಸ್ ತಾಗುತ್ತು ರೆಡಿ ಇರಬೇಕು. ಮತ್ತೊಮ್ಮೆ 0-4 ತವನಂದಿ. ಉತ್ತಮವಾದ ರೈಡಿಂಗ್, ಉತ್ತಮವಾದ ರೈಡಿಂಗ್. 3 ಪಾಯಿಂಟ್ ತವನಂದಿ. 3 ಅಂಕದ ಸೇರ್ಪಡೆ ಆಗದ ತವನಂದಿ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ 7-1. 6 ಅಂಕದ ಮುನ್ನಡೆಯೊಂದಿಗೆ ತವನಂದಿ. ತವನಂದಿ. ಇದರೊಂದಿಗೆ ತಂಡದ ಮೊತ್ತ 10-1. 9 ಅಂಕದ ಮುನ್ನಡೆ. ನಂಬರ್ 2 ಅತ್ಯುತ್ತಮ ದಾಳಿಕೋರ. ಉದ್ದನೆಯ ನೀಳ ಕಾಯ್ದ ಆಟಗಾರ ಸಿಧು. ಮುಂದಿನ ಪಂದ್ಯ ಹಂಚಿ ವರ್ಸಸ್ ಮಾವಿಲಿ ಮಾತಾಡ. ಉತ್ತಮವಾದ 2 ಅಂಕದ ಸೇರ್ಪಡೆ ಆಗದ ಮಾವಲಿ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ 10-3. 7 ಅಂಕದ ಮುನ್ನಡೆಯಲ್ಲಿ ಮತ್ತೆ ತವನಂದಿ ತಂಡದ ಜೆರ್ಸಿ ನಂಬರ್ 4 ಉತ್ತಮ ರನ್ನಿಂಗ್ ಟಚ್. ಇದರೊಂದಿಗೆ ತಂಡದ ಮೊತ್ತ 11. 1-1-4-5 ಮಧು. ಮತ್ತೆ ದಾಳಿಯಲ್ಲಿ ಮಧು ಮಾವಲಿ ತಂಡದ ಮಧು ಅಲ್ಲವನು ಮುದ್ದು. ಕೊನೆಯ 2 ನಿಮಿಷ. कोडिंग गौतम खेल अभी 2 मिनट बाकी है. ಅಂಪೇರ್ ತೀರ್ಮಾನವೇ ಅಂತಿಮವಾಗಿದ್ದು ಪಾಯಿಂಟ್ ತವನಂದಿ. ಇದರೊಂದಿಗೆ ತಂಡದ ಮೊತ್ತ 3-12. ಮತ್ತೆ ದಾಳಿಯಲ್ಲಿ ವಿಶು ಜೆರ್ಸಿ ನಂಬರ್ 0. ಮತ್ತೆ ತಾರೀಖೇರಿಯಲ್ಲಿ ಜೆರ್ಸಿ ನಂಬರ್ 8 ಕಿಚ್ಚ ಗೆದ್ರೆ ಕಿಚ್ಚ ಹೋದ್ರೆ ಬಚ್ಚ. ಉತ್ತಮವಾದ ಹಿಡಿತ. ಪಾಯಿಂಟ್ ತವನಂದಿ. ಕಿಚ್ಚನಿಂದ ಬಚ್ಚ. ನಂಬರ್ 7 ಕಂಡಿರುವ ತವನಂದಿ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ನಂಬರ್ 7 ಬಾಳಿಕೇರಿಯಲ್ಲಿ ತವನಂದಿ ತಂಡದ ಬಲಿಷ್ಠ ಆಟಗಾರ
ಜೆರ್ಸಿ ನಂಬರ್ 7. 7 is hen. ಮತ್ತೆ ಬಾಳಿಕೇರಿಯಲ್ಲಿ ಮಾವಲಿ. ಅಂಪೇರ್ ಕಡೆ ಆಟಗಾರರು ನಿರ್ಣಾಯಕ ತಂಡದ ಸಹ ಆಟಗಾರ ಯಾವುದೇ ಬೇಜಾರಾಗುವಂತ ಅವಶ್ಯಕತೆ ಇಲ್ಲ. ಉತ್ತಮವಾದ ಅಂಪೇರ್ ಮಲ್ಲಿ ನಿನ್ನ ಆಟ ತೋರಿಸೋ. ಮಲ್ಲಿಯನ್ನ ಹೊತ್ತುಕೊಂಡು ತಾವನೊಂದಿಗೆ ಒಯ್ದಿದ್ದಾರೆ. ಇದರೊಂದಿಗೆ ಸ್ಕೋರ್ 14. 3-14. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 3-14 ಇನ್ ಫ್ಲೇವರ್ ಆಫ್ ಗಂಗಾ ಕೈ ಚಳಕ. ಹಾಕ ಮತ್ತೆ ಗಂಗಾ ಉತ್ತಮವಾದ ರೈಡಿಂಗ್ ಪ್ರಶ್ನ. ಗಂಗಾ ಮಿಸ್ ಆಗಿ ತುಂಗ. ನಂಬರ್ 11 ದಿನೇಶ್ ಒಡೆಯ ಭೂಪತಿ ಮಾವುಲಿಯ ಭೂಪತಿ. ಪಂದ್ಯ ಮುಕ್ತಾಯವಾಗಿದೆ. ಇದರಿಂದ ತಾವನ